ನನ್ನನ್ನು ಉದ್ಧರಿಸು ಪರಮಾತ್ಮ, ಉದ್ಧರಿಸು. ಏನಿ ಭವ್ಯ ಭವನದ ಶೃಂಗಾರ ವೈಭವ. ಹೋದವನರ ಮನೆಯು ಮನಕ್ಕೆ ಹೋದಗೊಳಿಪುದು ಜಗದೊಳಿದಕ್ಕೆ ಸೋತಿಕೊಂಡ ಭಲೆ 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 ಮತ್ತು ರತ್ನಗಳಿಂದ ಕೆತ್ತಿರುವ ಗೋಡೆಗಳ ಭಲೆ ಭಲೆ ಮಾಧವ. ಮತ್ತು ರತ್ನಗಳಿಂದ ಕೆತ್ತಿರುವ ಗೋಡೆಗಳು, ವಜ್ರಗಳ ಕಂಬಗಳು, ವಜ್ರಗಳ ಕಂಬಗಳು, ನೀಲಿ ಪಚ್ಚ ಕೆಂಪುಗಳು, ವಜ್ರಗಳ ಕಂಬಗಳು, ವಜ್ರಗಳ ಕಂಬಗಳು, ನೀಲ ಪಚ್ಚ ಕೆಂಪುಗಳು, ಗಾನಾಧಿಕ ಪುಷ್ಕರಾಗ ವೈಡೂರ್ಯದ ಏಕವಗೋ ಪುಷ್ಕರಾಗ ವೈಡೂರ್ಯದ ಏಕವಗು ಅನ್ನದ ಕಳಸಗಳು ತಳೋ ತೊಳೆದು ತಳೋ ತೊಳೆದು ತಳೋ ತೊಳೆದು ಒಳೆಯುವವೋ. ಅನ್ನದ ಕಳಸಗಳು ತಳೋ ತೊಳೆದು ತಳೋ ತಳೋ ತೊಳೆದು ಒಳೆಯುವವೋ. ಹೋದವನರ ಮನೆಯು ಮನಕ್ಕೆ ಮೋದಗೊಳಿಪದೋ ಹೋದವನರ ಮನೆಯು ಮನಕ್ಕೆ ಮೋದಗೊಳಿಪದೋ ಮನ. ಜಗದೊಳಿದಕ್ಕೆ ಸೋತಿಕೊಂಡ ಭಲೆ ಭಲೆ ಭಲೆ. ಮಾಧವನ ಹರಮನೆ ಜೋಗುಲಿತು ರಮ್ಯವೋ, ಮಾಧವನ ಹರಮನೆ ಜೋಗುಲಿತು ರಮ್ಯವೋ. ಶ್ರೀಹರಿಯ ಹೃದಯವಿದು ಅತಿ ನಿಗೂಢವೋ, ಶ್ರೀಹರಿಯ ಹೃದಯವಿದು ಅತಿ ನಿಗೂಢವೋ. ಸುತ್ತಲೂ ನೋಡುತ್ತಿರೆ ವರ್ಣದ ಪುತ್ತಳಿಗಳು, ಸುತ್ತಲೂ ನೋಡುತ್ತಿರೆ ವರ್ಣದ ಪುತ್ತಳಿಗಳು. ಚಿತ್ತಕ್ಕೆ ಬುಧವನ್ನು ಬೇರುತ್ತಲೆರುವವು ನೋಡು, ಚಿತ್ತಕ್ಕೆ ಬುಧವನ್ನು ಬೇರುತ್ತಲೆರುವವು ನೋಡು. ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಪದೋ, ಹೋದವನರ ಮನೆಯು ಮನಕ್ಕೆ ಮೋದಗೊಳಿಪದೋ. ಜಗದೊಳಿದಕ್ಕೆ ಸೋತಿಕೊಂಡನು ಭಲೆ ಭಲೆ ಭಲೆ. ಧೇನಿ ಭವನದ ಕಲಾಕೃತಿ ಹಬ್ಬ ಮಹೇಂದ್ರನೇ ಕಂಡು ಬೆಚ್ಚಿನಗಾಗುವಂತಹ ಚಂದ್ರಶಿಲಾ ಫಲಕಗಳಿಂದ ಕೂಡಿರುವ ಚಿತ್ರಪಟಗಳು, ವಿವಿಧ ಮಣಿಮುಕುಟ, ವಜ್ರ ವೈಡೂರ್ಯಗಳನ್ನು ಅಲಂಕೃತಗೊಂಡು ಕೋಡಿ ಸೂರ್ಯ ಪ್ರಕಾಶಮಾನವಾಗಿ ಕಂಗೊಳಿಸುತ್ತಿರುವುದಲ್ಲ ಈ ಮಾಧವನರ ಮನೆ. ಏನಿ ಮುನಿದೀಪಗಳ ಸಾಲು ಸಾಲು, ಇಂದ್ರ ವರುಣಾದಿ ಯಮ ಬ್ರಹ್ಮಾದಿ ದೇವತೆಗಳ ಮಂದಿರವನ್ನೇ ದಿಗ್ಭ್ರಮೆಗೊಳಿಸುವಂತೆ ಕಂಗೊಳಿಸುತ್ತಿರುವುದಲ್ಲ ಈ ಮಾಧವನ ಸೇನಗ್ರಹ. ಓಹೋ, ಏನಿ ಮಣಿಮಾಯವಾದ ಸುಗಂಬಳಿ, ಚಿತ್ರ ವಿಚಿತ್ರ ವೈವಿಧ್ಯಮಯ ವಜ್ರ ವೈಡೂರ್ಯ ಮರಕದ ಮಾಣಿಕ್ಯ ಗೋಮಾದಿಕಗಳನ್ನಿಟ್ಟು ಕೆತ್ತಲ್ಪಟ್ಟ ಈ ಸಾವಲು ಬೊಂಬಗಳ ಸೊಬಗು ದೃಷ್ಟಿ ಬೀರಿದೊಡನೆಯೇ ಚಿತ್ತ ಚಾಂತ್ಯುತ್ಯಗೊಳಿಸಿ ಶೃಂಗಾರ ಭಾವ ಮೂಡಿಸುವ ಈ ಅಪ್ಸರೆಯರ ಭಾವಭಂಗಿಗಳ ಮಧುರ ಮಿಲನ. ಸೊಬಗು ಸೊಬಗು ಭಾವ ಪರವಶನಾದೆ, ಭಾವ ಪರವಶನಾದೆ. ನನಗೆ ಈ ತರದ ಭ್ರಾಂತಿ ಚತುರ್ಸಮುದ್ರ ಪರಿವಿಷ್ಟದ ಧರಣಿಯ ಸಿರಿ ಸಂಪತ್ತುಗಳಿಗೆ ಮುದ್ರಾಳಿಪತಿಯಾಗಿ ರಾಜಾದಿರಾಜರಿಂದ ಜೈ ಜೈ ಎಂದು ಜಯಕರಪಡಿಸಿಕೊಂಡು ಸಕಲ ರಾಜ ಲಕ್ಷಣಗಳಿಂದ ಸತ್ಕರಿಸಿಕೊಂಡು ಕ್ಷತ್ರಿಯ ಕುಲೋದ್ಭವನಾಗಿ ಆಪ್ತಜನ ಪರಿಪಾಲಕನಾಗಿ ಧೃತರಾಷ್ಟ್ರನ ಜ್ಯೇಷ್ಠತನೆಯನಾಗಿ
ಗಾಂಧಾರ ದೇವಿಯ ಗರ್ಭ ಸಂಜಾತನಾಗಿ ಶತಸೋದರ ಅಗ್ರಜನಾಗಿ ಚಂದ್ರ ಕುಲೋದ್ಭವನಾಗಿ ಅಖಂಡ ವರದಖಂಡ ಚಕ್ರವರ್ತಿ ಸಾರ್ವಭೌಮನಾಗಿ ಹಸ್ತಿನಾವತಿಯ ರತ್ನ ಈ ಅಧಿಕಾರ ಸಾರ್ವಭೌಮನ ಅರಮನೆಗಿಂತಲೂ ಈ ಮಾಧವನ ಅರಮನೆಯ ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇ, ಕೂಡದೂರ ಶಿಲಾಬಾಲಕೆಯರ ಭಾವಭಂಗಿಯ ತೋರಿ ಓರೆ ನೋಟವನ್ನು ಬೀರಿ ಸುತ್ತ ಶರೀರವನ್ನೇ ಬಡಿದೆಬ್ಬಿಸುವ ಈ ವಾರಂಗಣೆಯರ ಕಡೆಗಣ್ಣಿನ ಕುಡಿನೋಟದ ಕಾರ್ಯವೈಖರ್ಯವೇನು, ಸೊಬಗೇನು, ಸೌಂದರ್ಯವೇನು, ಚಂದ್ರನಂತೆ ಕಾಣುವ ನವಚಂದ್ರಕಾಂತಿಯ ಬಳ್ಳಿಯಂತೆ ಬೆಳಕುವ ನಡುವು, ಮಿಂಚಿನಂತೆ ಒಳೆಯುವ ನಯನಗಳು, ಸಂಪಿಗೆ ಹೂವಿನಂತಹ ನಾಸಿಕ, ಮನ್ಮಥನನ್ನೇ ನಾಚಿಸುವಂತಹ ಮಂದಾಸ. ಹಬ್ಬಾ, ಇವರೀರ್ವರು ನನ್ನನ್ನು ಕಂಡ ಕ್ಷಣವೇ ಸ್ವಾಗತ ಸ್ವಾಗತ ಕುರುನಂದನ. ನನ್ನತ್ತ ಭಾ ಎಂದು ಕೈ ಬೀಸಿ ಕರೆಯುತ್ತಿರುವರಲ್ಲ ಈ ನವ ತರುಣೆಯರು. ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತ ಸ್ವಾಗತ ಕುರುನಂದನ, ಸುಸ್ವಾಗತ ಬಯ್ಯ ದುರ್ಯೋಧನ. ಸುಸ್ವಾಗತ ಬಯ್ಯ ದುರ್ಯೋಧನ, ಸ್ವಾಗತ ಸ್ವಾಗತ ಕುರುನಂದನ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಕೌರವೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಅಖಿಲ ಸಾಮ್ರಾಜ್ಯ ಕೌರವೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ರಣರಂಗದ ಧೀರ ಪ್ರಚಂಡ ಕೌರವ, ರಣರಂಗದ ಧೀರ ಪ್ರಚಂಡ ಕೌರವ. ಸ್ವಾಗತ ಸ್ವಾಗತ ಕುರುನಂದನ. ಕರದಲ್ಲಿ ಗದೆಯ ಪಿಡಿದಿಗದೀರ ಶರೀರವು ಮದಿಸಿದೆ ಹುಲಿಯ ಕಾರ.
ಕರದಲ್ಲಿ ಗದೆಯ ಪಿಡಿದಿಗದೀರ ಶರೀರವು ಮದಿಸಿದೆ ಹುಲಿಯ ಕಾರ ಉರಿ ಮೀಸೆಯ ಧರೆ ಈ ಸರೆದಾರ ಮೀಸೆಯ ಧರೆ ಈ ಸರದಾರ ನಡೆಯುವ ಭಂಗಿಯು ಬಲು ಗಂಭೀರ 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 ಸ್ವಾಗತ ಸುಸ್ವಾಗತ ಕುರು ಸಾರ್ವಭೌಮನಿಗೆ ಸ್ವಾಗತ ಸುಸ್ವಾಗತ ಚಲದಂಕ ಮಲ್ಲನಿಗೆ ಸ್ವಾಗತ ಸ್ವಾಗತ ಕೌರವ ಸ್ವಾಗತ ಇದೇನಾದರೂ ನನ್ನ ಕನಸೆ ಅಥವಾ ಕೃಷ್ಣನ ಮಾಯೆ ಏನಾದರೂ ನನ್ನನ್ನು ಆವರಿಸಿರುವುದೇ? ಏನೆಲ್ಲವೋ ಕೃಷ್ಣ, ಈ ನಿನ್ನ ಮಾಯಾ ಶಯನಗಾರವನ್ನು ಕಂಡು ಬೆರಗಾಗುವನಲ್ಲ ಈ ಚಂದ್ರಕುಲ ಚಕ್ರೇಶ್ವರ. ಸ್ವಸಾಗರ ಪೃಥ್ವಿಯನ್ನು ಶಾಸನ ಮಾಡಬಲ್ಲ ವಸುಂಧರಾ ದೇವಿ ಕುಮಾರ, ಗಾಂಧಾರ ದೇವಿ ಗರ್ಭ ಸಂಜಾತ, ಶತ್ರು ಧ್ವಂಸ ಧುರೀಣ. ಓಹೋ, ಸಾರ್ಥಕಿ ಸಾರ್ಥಕಿ ಕೃಷ್ಣನಲ್ಲಿ. ಕುರುರಾಜ, ಶ್ರೀಕೃಷ್ಣ ಪರಮಾತ್ಮನು ನಿದ್ರಿಸುತ್ತಿರುವನು, ಇನ್ನೇನು ಎಚ್ಚರಗೊಳ್ಳುವನು. ಬಾ, ಈ ಪೀಠದಲ್ಲಿ ಕುಳಿತುಕೋ. ಏನು ವಸಂತ ಕುಸುಮಾಗ್ರಣಿತ ಕುಸುಮದರ ಸುಗಂಧ ಕಂಪಿನಿಂದ ಕೂಡಿದ ಚತುರ್ದಶ ಭುವನಗಳಲ್ಲೇ ಅಖಂಡ ಕೀರ್ತಿ ಗಳಿಸಿದ ಮಧುರಾ ನಗರದ ಅರಸ ನಂದಗೋಪಾಲಕನು ಹಗಲು ನಿದ್ರೆ. ಈತನು ಹಗಲು ನಿದ್ರೆಯಲ್ಲಿರುವನೆಂದರೆ ಏನೋ ಕಾರಣವಿರಲೇಬೇಕು. ಇರಲಿ, ನಾನು ಬಂದ ಕಾರ್ಯವನ್ನು ಸಾಧಿಸಿಕೊಂಡೇ ಹೋಗುವೆನು. ಸಾರ್ಥಕಿ, ನಿನ್ನಲ್ಲೊಂದು ಮಾತು. ಏನದು ಕುರುರಾಜ? ನಮಗೂ ಪಾಂಡವರಿಗೂ ಯೋಧವು ಸಂಘಟಿಸುವುದು, ಅದರಲ್ಲಿ ನೀವುಗಳು ನಮ್ಮ ಪಕ್ಷವನ್ನೇ ವಹಿಸಬೇಕು. ಕುರುರಾಜ, ನಾವು ಶ್ರೀಕೃಷ್ಣ ಪರಮಾತ್ಮನ ಅಧೀನರು. ಆತನು ಎಲ್ಲಿರುವನೋ ನಾವು ಅಲ್ಲೇ ಇರುವೆವು. ಸರಿಯಾದ ಮಾತು ಸಾರ್ಥಕಿ. ಕೃಷ್ಣನು ಒಂದು ವೇಳೆ ನಮ್ಮ ಪಕ್ಷವನ್ನು ವಹಿಸಿದ್ದೆ ಯಾದ್ರೆ ಸಮಸ್ತ ಯಾದವ ಸೈನ್ಯವೇ ನನ್ನ ಕೈ ಸೇರಿದಂತಲ್ಲವೇ? ಮುಕುಂದ, ಮುರಾರಿ, ಮಾಧವ, ಇವ ಎಂತ ನಿಶ್ಚಿಂತೆ ಪುರುಷನಯ್ಯ. ರಾಜ್ಯ ಕೋಶಾದಿ ಎಲ್ಲವನ್ನು ಅಣ್ಣನಾದ ಬಲಭದ್ರದೇವನಿಗೆ ಒಪ್ಪಿಸಿ ಈತನು ಮಾತ್ರ ಸುಖ ನಿದ್ರೆಯಲ್ಲಿ ತಲೆನಾಗಿರುವನು. ಇರಲಿ, ಈತನು ಎಚ್ಚರಗೊಳ್ಳುವ ತನಕ ನಾನಿಲ್ಲಿಯೇ ಕುಳಿತರಾಯಿತು. ಗದಾದಂಡ ಪ್ರವೀಣ, ಅರುವೀರ ಭಯಂಕರ, ಭೂಪಾಲಕನಾದ ನಾನು ಗೋಪಾಲಕನ ಭಯ ತಡೆಯಲ್ಲೇ. ಅಸಂಭವ, ಅಪಮಾನ, ಇದು ಗುರುಕುಲಕ್ಕೆ ಅಗೌರವ. ನನಗೆ ಯೋಗ್ಯವಾದ ಪೀಠ